ನಿನ್ನ ಪಾರ್ಕಿನಲ್ಲಿ ಈ ಪ್ರೇಮ ಲೋಕದಲ್ಲಿ ಸಂತಿಗೆ ಹೋಗುತ್ತೇನೆಂದು ಪ್ಯಾಶನ್ ಮಾಡುತ್ತಾ ಪಾರ್ಕಿಗೆ ಬಂದು ಪ್ರೇಮದೊಂದಿಗೆ ಹಾಸಿಗೆ ಹಾಸುವ ಹೇಸಿ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಪಾರ್ಕಿನಲ್ಲಿ ಕಾಲೇಜಿಗೆ ಚಕ್ಕರ್ ಹೊಡೆದು ಕಂಡ ಹುಡುಗರೊಂದಿಗೆ ಕಾಮ ಕ್ರೀಡೆ ಆಡುವ ಕಾಮದ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಪಾರ್ಕಿನಲ್ಲಿ. ಕೀರ್ತಿ, ಎಷ್ಟು ಹೇಳಿದರೂ ಮುಗಿಯುವುದಿಲ್ಲ ಈ ನಿನ್ನ ಪಾರ್ಕಿನಲ್ಲಿರುವ ಪ್ರತಿಯೊಂದು ಹೆಣ್ಣಿನ ಚರಿತ್ರೆ. ಸಾಕ, ಇನ್ನು ಹೇಳಬೇಕಾ? ಮಾತನಾಡಬೇಡ, ಸುಮ್ಮನೆ ನನ್ನ ಸಮಯ ಹಾಳು ಮಾಡಬೇಡ. ಕೀರ್ತಿ, ಬಂದು ಬೀಳು ಈ ಬಂಧನದಲ್ಲಿ. ಇದುವರೆಗೆ ವಿರಾಟನ ಮುಂದೆ ನಿಂತು ಮಾತನಾಡಿದ ಹೆಣ್ಣುಗಳೇ ಇಲ್ಲ. ಅಂಥದ್ರಲ್ಲಿ ನನ್ನ ಕೆನ್ನಿಗೆ ಎಕ್ಕಡದ ಕಾಣಿಕೆಯಾಗಿ ಕೊಡುವೆಯೋ? ಬುದ್ಧಿಯೇ ಕೀರ್ತಿ, ಈ ಹೆಣ್ಣು ಒಲಿದರೆ ನಾರಿ, ಒಲಿದರೆ ಹೆಮ್ಮಾರಿಕನ ಹೆಮ್ಮಾರಿ ಇವಳು. ಅಂಥದ್ರಲ್ಲಿ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಅಂಥದ್ರಲ್ಲಿ ನೀನೇ ಗಂಡಸು, ನಿನ್ನ ಪೌರುಷ ಅಂತ ನನ್ನ ಮುಂದೆ ತೋರಿಸಲು ಬಂದಿರುವಲ್ಲ. ನೀನು ಗಂಡಸು ಅಂತ ತೆಗೆದುಕೊಂಡಿರುವೇನು? ನೀನು ಗಂಡಸಲ್ಲ, ಚಂಡ. ನೀನು ಚಂಡ. ಗಂಡ ಎಂದು ಕರೆದೆಯೋ? ಹಾಗಾದರೆ ನನ್ನ ಗಂಡಸನ ತೋರಿಸೇ ಬಿಡುತ್ತೇನೆ. ಕೀರ್ತಿ ನನಗೆ ಚಂದ ಎಂದು ಕರೆದಳು, ಅದಕ್ಕೆ ನನ್ನ ಗಂಡಸ್ತನವೇ ತೋರಿಸಿದೆ. ಆಶಯ ಬೇರೆ ಕೊನೆಗೂ ನಿನ್ನ ಕಾಮದ ಜ್ವಾಲೆಯಿಂದ ನಿನ್ನ ಶೀಲವನ್ನೇ ಸುಟ್ಟು ಹಾಕಿದೆಯಲ್ಲ ಪಾಪಿ ಅಂತವಳೆ. ನನ್ನ ಶೀಲವನ್ನು ಸುಟ್ಟು ಹಾಕಿದೆಯಲ್ಲ, ಇದರ ಪ್ರತಿಫಲವಾಗಿ ನಿನ್ನ ಕಾಮದ ದೇಹವನ್ನು ಬೆಂಕಿ ಹಚ್ಚಿ ಸುಟ್ಟು ಹಾಕಿದಾಗಲೇ ಈ ನನ್ನ ಸೇಡಿನ ಜ್ವಾಲೆ ನಂದು ಹೋಗುತ್ತದೆ ಕಣೋ, ನಂದು ಹೋಗುತ್ತದೆ ಅಂತ. ಸೇಡಿನ ಜ್ವಾಲೆ? ಕೀರ್ತಿ, ಕಣ್ಣಿಟ್ಟ ಹುಡುಗಿಯರ ರುಚಿ ಉಂಡ ಮೇಲೆ ಹಾಗೆ ಬಿಡಲು ನನ್ನ ನೀನು ಹುಚ್ಚಿನೆಂದು ತಿಳಿದಿರುವೆಯಾ? ನಾನು ನಿನ್ನನ್ನು ಜೀವದಿಂದ ಉಳಿಸಿದಲ್ಲವೇ?
ನೀನು ನನ್ನ ದೇಹಕ್ಕೆ ಹಚ್ಚುವುದು ಕಿಚ್ಚು. ಲೇ ಕೀರ್ತಿ, ಈ ನಾಟಕದ ಕವಿಗಳು ನಿನ್ನ ಹಣೆ ಬರ ಇಷ್ಟೇ ಬರೆದಿದ್ದಾರೆ. ಮುಗೀತು ನೀನು ಈ ಭೂಮಿ ಮೇಲೆ ಬಾಳುವುದು. ಗುಡ್ ಬಾಯ್ ಕೀರ್ತಿ, ಗುಡ್ ಬಾಯ್. ಕಣ್ಣಿಟ್ಟ ಕಾರ್ಯಕ್ಕೆ ಜೀವ ಹೋದರೂ ಬಿಡವನಲ್ಲ ಈ ವೀರಾದಿ ವೀರ ವಿರಾಟ. फलक तीर खा के देखता उधर निशाना था, उधर थी बिजली इधर मेरा आशाना था. फलक तीर का क्या देखता निशाना था, उधर थी बिजली मेरा इधर आशाना था. पहुंच रही थी किनारे कश्ती है उम्मीद, उसी वक्त इस तूफान को भी आना था.